नमस्कार सुद्दी समय के स्वागत इदु लोकल एक्सप्रेस नान रबिका सुमंत इदीग मुख्यांशगळु प्रथम संस्थे मैसूरु जीवन ज्योति सरकारेतर संस्थे वतियिंद वार्षिक शैक्षणिक गुणमट्ट समीक्षकर तरबेति कार्यकार आयोजन संस्थेय कार्य अभिनंदनीय डॉक्टर एमजी देशपांडे कल्याण कर्नाटक 371 जी कलम समर्पकवागि अनुष्ठानगोळिसुवंते कोरि अहिंद चिंतकर वेदिके वतियिंद पत्रिकागोष्ठी 371 बग्गे चिंतने नडेसुव पक्षक्के मात्र मत नीडि सैबण्ण जमादार नगरसभे चुनावणेयल्लि आम आदमी पक्षक्के गेल्लिसि जनसेवे माडलु अवकाश नीडि विजय शर्मा हल्लिकेड बी सीमी नागनाथ देवस्थानदल्ली नागदोष पूजे हेसरिनल्ली लक्षांतर रूपाय भक्तरिंद लूटी एसी तहसीलदाररर मातिगू क्यारे एन्नद पूजारिगळु क्रम कैगोळ्ळुवंते मल्लुप्रभा आग्रह एप्रिल 9 बेळगे 10 गंटेगे नगरद श्री वीरभद्रेश्वर नवीकृत सिल्क सेंटर लोकार्पणे चित्रनटी दीपिका दास अवरिंद उद्घाटने हेच्चिन संख्येयल्लि भागवहिसलु अश्विनी जांते अवरिंद करे वार्ते विवर प्रथम संस्थे मैसूरु जीवन ज्योति सरकारेतर शिक्षण हागू सेवा संस्थेय संयुक्ताश्रयदल्लि नगरद अक्कमहादेवी मंटपदल्लि 2021ने सालिन वार्षिक शैक्षणिक गुणमट्ट समीक्षकर तरबेति कार्यगारवन्न एप्रिल 7 9 हम्मिकोळ्ळलागिदे कार्यक्रमक्के मुख्य अतिथिगळागि आगमिसिद जिल्लेय ख्यात हिरिय साहितिगळाद डॉक्टर एमजी देशपांडेयवरु मातनाडि ಈ ಜಂಟಿ ಸಂಸ್ಥೆಯವರು ಮಕ್ಕಳ ಶೈಕ್ಷಣಿಕ ಗುಣಮಟ್ಟದ ಕುರಿತು ಜಿಲ್ಲೆಯ ಶಾಲೆಗಳಿಗೆ ಭೇಟಿ ನೀಡಿ ಉತ್ತಮ ಕಾರ್ಯ ಮಾಡುತ್ತಿದ್ದಾರೆ ನಿಜಕ್ಕೂ ಈ ಸಂಸ್ಥೆಯ ಪ್ರಮುಖರು ಜಿಲ್ಲೆಯ ಮಕ್ಕಳ ಹೃದಯದಲ್ಲಿ ಅಕ್ಷರ ಸಂಸ್ಕೃತಿಯನ್ನು ಬೆಳೆಸಲು ಪ್ರಯತ್ನಿಸುತ್ತಿದ್ದಾರೆ ಸುಮಾರು 3 ವರ್ಷಗಳಿಂದ ಈ ಯೋಜನೆ ಹಮ್ಮಿಕೊಂಡು ಶೈಕ್ಷಣಿಕ ಗುಣಮಟ್ಟವನ್ನು ಪರೀಕ್ಷಿಸಿ ಜಿಲ್ಲೆಯನ್ನು ಶೈಕ್ಷಣಿಕವಾಗಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸುತ್ತಿರುವುದು ಶ್ಲಾಘನೀಯ ಎಂದರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀ ಆನಂದ್ ಗಾಯಕವಾಡ್ ಅವರು ಮಕ್ಕಳ ಶೈಕ್ಷಣಿಕ ಗುಣಮಟ್ಟದ ಕುರಿತು ಹಲವಾರು ವಿಚಾರಗಳನ್ನು ತಿಳಿಸಿದರು ಶ್ರೀ ಅನಿಲ್ ಕುಮಾರ್ ಕಡ್ಯಾಳ್ ಅವರು ಮಾತನಾಡಿ ಜೀವನ ಜ್ಯೋತಿ ಸಂಸ್ಥೆಯ ಗುರಿ ಮತ್ತು ಉದ್ದೇಶಗಳನ್ನು ತಿಳಿಸಿದರಲ್ಲದೆ ಶೈಕ್ಷಣಿಕ ಗುಣಮಟ್ಟದ ಸರ್ವೆ ಹೇಗೆ ಮಾಡಬೇಕು ಏಕೆ ಮಾಡಬೇಕು ಎಂಬುದನ್ನು ಕುರಿತು ಸಮಗ್ರವಾಗಿ ತಿಳಿ ಹೇಳಿದರು ಕಾರ್ಯಕ್ರಮದಲ್ಲಿ ರಾಜಕುಮಾರ್ ಮೇತ್ರೆ ಹೇಮಾ ಜೋಶಿ ಸುನೀತಾ ಶಿವಕುಮಾರ್ ಪಲ್ಲವಿ ಅರ್ಪಿತಾ ಸಂತೋಷ್ ಶ್ರೀಕಾಂತ್ ಸಚಿನ್ ಡೇವಿಡ್ ಸೇರಿದಂತೆ ಹಲವಾರು ಜನರು ಪಾಲ್ಗೊಂಡಿದ್ದರು ಜೀವನ ಜ್ಯೋತಿ ಎನ್‌ಜಿಓ ಸಂಸ್ಥೆ ಹಾಗೂ ಅಸರ್ ಸಂಸ್ಥೆ ಎರಡು ಜಂಟಿ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಮಕ್ಕಳಿಗೆ ಪ್ರತಿ ಹಳ್ಳಿಯಲ್ಲಿ ಮಕ್ಕಳ ಒಂದು ಶಿಕ್ಷಣದ ಕುರಿತಂತೆ ಅಧ್ಯಯನ ಮಾಡುವುದಕ್ಕಾಗಿ ಇಲ್ಲಿ ಒಂದು ತರಬೇತಿ ನೀಡಲಾಗುತ್ತಿದೆ ಇದು 3 ದಿನಗಳ ತರಬೇತಿ ಈಗಾಗಲೇ ಈ 3 ವರ್ಷಗಳಿಂದ ಇಲ್ಲಿ ನಡೆಕೊಂಡು ಬರ್ತಾ ಇದೆ ಇಲ್ಲಿ ಪಾಲ್ಗೊಂಡಂತ ಬೇರೆ ಬೇರೆ ಹಳ್ಳಿಗಳಿಂದ ಬಂದಂತ ಇಲ್ಲಿನ ಅನೇಕ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಏನಂದ್ರೆ ಈ ಒಂದು ಮಕ್ಕಳ ಒಂದು ಬೆಳವಣಿಗೆಗೆ ಮಕ್ಕಳ ಒಂದು ಅಧ್ಯಯನ ಮಾಡೋದಕ್ಕೆ ಮಕ್ಕಳ ಒಂದು ಅವರ ಶೈಕ್ಷಣಿಕ ವಿಚಾರಗಳನ್ನು ಅವರು ಸರ್ವೆ ಮಾಡೋದಕ್ಕಾಗಿ ಇಲ್ಲಿ ಎಲ್ಲರೂ ಬಂದಿದ್ದಾರೆ ಇದು ನಿಜವಾಗಿ ಏನಂತಂದ್ರೆ ಈ ಒಂದು ಅಕ್ಷರ ಸಂಸ್ಕೃತಿಯನ್ನು ಬೆಳೆಸುವಂತ ಕಾರ್ಯ ಅಸರ್ ಸಂಸ್ಥೆ ಹಾಗೂ ಜೀವನ ಜ್ಯೋತಿ ಸಂಸ್ಥೆಗಳು ಮಾಡ್ತೀವಿ ಈ ಮೂಲಕವಾಗಿ ಈ ಹಳ್ಳಿಯಲ್ಲಿ ಮಕ್ಕಳ ಒಂದು ಅಕ್ಷರದಿಂದ ಅವರ ಭವಿಷ್ಯ ಉಜ್ವಲವಾಗುತ್ತೆ ಅಂತ ಹೇಳಲು ನನಗೆ ಅತ್ಯಂತ ಖುಷಿ ಆಗುತ್ತಿದೆ ನಾನು ಪ್ರಥಮ ಸಂಸ್ಥಾಕ್ಕೆ ಓರ್ ಸೇ ಹರ್ ಸಾಲ ಈ ಸರ್ವೆ ಕಿಯಾ ಜಾತಾ ಹೈ ಪೂರೆ ದೇಶಕ್ಕೆ ಸಭಿ ಸ್ಟೇಟ್ ಮೇ ಈ ಸರ್ವೆ ಕಿಯಾ ಜಾತಾ ಹೈ ಹರ್ ಸ್ಟೇಟ್ಕ್ಕೆ ಸಭಿ ಜಿಲ್ಲೋ ಮೇ ಹರ್ ಜಿಲ್ಲೆಕ್ಕೆ 30 ಗಾಂವ್ ಸರ್ವೆ ಕಿಯಾ ಜಾತಾ ಹೈ ಔರ್ ಏಕ್ ಗಾಂವ್ಕ್ಕೆ 20 ಘರ್ ಸರ್ವೆ ಕಿಯಾ ಜಾತಾ ಹೈ जो भी डिस्ट्रिक्ट लेवल एनजीओज है यूनिवर्सिटीज़ है वो पार्टनर रहते हैं प्रथम के उनको हम ट्रेनिंग देते हैं और उनसे ये सर्वे करवाते हैं ये गांव में 2 लोग जाकर ये पूरे गांव का मतलब गांव में 20 घर सर्वे करते हैं ये रैंडमली प्रोसेस होता है पूरा तो इस साल आपको पता है कोविड की वजह से एजुकेशन पर बहुत सारा इफेक्ट हुआ है बहुत सारे स्कूल बंद थे बहुत सारे राज्यों में तो इस साल पिछले साल हम असर नहीं कर पाए थे मगर इस साल हमने सोचा है कि असर करेंगे हमने 3 स्टेट चुने थे एक छत्तीसगढ़ एक बिहार और एक कर्नाटका मगर इसमें से क्या हुआ है कि बिहार और छत्तीसगढ़ के अभी कोरोना की वजह से वो वहाँ के स्कूल कॉलेजेस थोड़े से बंद हो गए इसलिए कर्नाटका में अभी ये चल रहा है फिलहाल एक स्टेट चालू है तो हम देख रहे हैं कि यहाँ पर बच्चों की स्थिति कैसी आती है मतलब बच्चे स्कूल जाते हैं या नहीं बच्चों को कितना पढ़ना आता है कितना गणित आता है ये पूरी जानकारी हम अभी इकट्ठा करेंगे बिदर डिस्ट्रिक्ट में अनिल कुमार जी की संस्था है जीवन ज्योति इस संस्था ने ये काम लिया है और ये पूरे जोश से ये काम कर रहे हैं यहाँ पे आप देख रहे हैं कि ट्रेनिंग के लिए बहुत सारे लोग आए हैं पिछले 2 दिन से ये ट्रेनिंग चल रहा है
और अगले दो दिन या तीन दिनों में हम ये सर्वे पूरा कर लेंगे। ಕಲ್ಯಾಣ ಕರ್ನಾಟಕದ 371 ಜೆ ಕಲಂ ಅನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವುದು ಮತ್ತು ಮುಂಬಡ್ತಿ ನಿಯಮಗಳು ಕಾನೂನು ತಿದ್ದುಪಡಿ ಬಗ್ಗೆ ಮಾತನಾಡದ ಜನತಾದಳ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳಿಗೆ ಬಸವ ಕಲ್ಯಾಣದ ಉಪಚುನಾವಣೆಯಲ್ಲಿ ಸಾರ್ವಜನಿಕರು ಮತಗಳನ್ನು ಹಾಕದೆ ಅವರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಅಹಿಂದ ಚಿಂತಕರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಸೈಬಣ್ಣ ಜಮಾದಾರ್ ಅವರು ನುಡಿದರು। ಕಲ್ಯಾಣ ಕರ್ನಾಟಕ ಭಾಗದ 371 ಜೆ ಯೋಜನೆಯನ್ನು ಮೂರು ಪಕ್ಷದ ಜನಪ್ರತಿನಿಧಿಗಳು ಸಮರ್ಪಕವಾಗಿ ಜಾರಿಗೆ ತಂದಿಲ್ಲ, ಆದ್ದರಿಂದ ಬಸವ ಕಲ್ಯಾಣ ಉಪಚುನಾವಣೆಯಲ್ಲಿ ಈಗ ಎಲ್ಲ ನಾಯಕರು ಮಂತ್ರಿಗಳು ಆಗಮಿಸಿ ನಮಗೆ ಆಸೆ ತೋರಿಸಿ ಗೆದ್ದ ನಂತರ ಮತ್ತೆ ಈ ಭಾಗವನ್ನು ಮರೆಯುತ್ತಿದ್ದಾರೆ। ಎಲ್ಲ ಪಕ್ಷದವರು ಸೇರಿ ನಮ್ಮ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಕಾರ್ಯವನ್ನು ನಿಷ್ಕ್ರಿಯಗೊಳಿಸುತ್ತಿದ್ದಾರೆ। ಇವರು ಮನಸ್ಸು ಮಾಡಿದರೆ ಎಂದೋ ನಮ್ಮ ಭಾಗದ ಅಭಿವೃದ್ಧಿ ಮಾಡುತ್ತಿದ್ದರು, ನಮ್ಮ ಮತಗಳನ್ನು ಪಡೆದು ಬೆಂಗಳೂರಿನಲ್ಲಿ ನೆಲೆಸುತ್ತಾರೆ, ನಮ್ಮ ಭಾಗದ ಯುವಕರು ಗುಳೆ ಹೊರಟು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ದುಡಿಯುವ ಪರಿಸ್ಥಿತಿ ಬಂದಿದೆ। ಆದ್ದರಿಂದ ಬಸವ ಕಲ್ಯಾಣದ ಜನತೆ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಮಾಡುವ ಹೊಸ ಮುಖ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು, ಇಲ್ಲವಾದರೆ ಈ ಭಾಗವನ್ನು ಅಭಿವೃದ್ಧಿ ಮಾಡುತ್ತೇನೆಂದು ಪ್ರಮಾಣ ಮಾಡುವ ಅಭ್ಯರ್ಥಿಯನ್ನು ಗೆಲ್ಲಿಸಿ ತರಬೇಕು ಎಂದು ಜಮಾದಾರ್ ಅವರು ತಿಳಿಸಿದರು। ಇದೇ ಸಂದರ್ಭದಲ್ಲಿ ಘಾಳೆಪ್ಪ ಅಂತಿ, ಧನರಾಜ್ ಬೇಮುಳ್ಖೇಡ್, ಇಸ್ಮಾಯಿಲ್ ಮಾಲ್ಗತ್ತಿ, ಮೋಶಾ ಮೇತ್ರಿ, ರಾಹುಲ್ ಡಾಂಗಿ ಸೇರಿದಂತೆ ಅನೇಕರಿದ್ದರು। ಏನು ಹೈದರಾಬಾದ್ ಕರ್ನಾಟಕ ಭಾಗದ ಏನು 371 ಜೆ ಕಲಂ ಇದೆ, ಆ ಕಲಂ ಇವತ್ತು ಸಮರ್ಪಕವಾಗಿ ಜಾರಿ ತರ್ತಾ ಇಲ್ಲ। ಇವತ್ತು ಏನು ನಮ್ಮ ರಾಜ್ಯ ಮಟ್ಟದ ನಾಯಕರುಗಳು ಅಂತ ಕರಿತೀವಿ, ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಮೂರೂ ಪಕ್ಷದ ಏನು ಜನಪ್ರತಿನಿಧಿಗಳದಾರ ಇವತ್ತು ನಮ್ಮ ಭಾಗಕ್ಕೆ ಏನು ನಮ್ಮ ಭಾಗದ ಅಭಿವೃದ್ಧಿಗೆ ಕುಂಠಿತರಾಗೋಕೆ ಇವತ್ತು ಅವರೇ ನೇರವಾಗಿ ಕಾರಣರಾಗಿದ್ದಾರೆ। ಯಾಕಂದರೆ 371 ಜೆ ಕಲಂ ಸಮರ್ಪಕವಾಗಿ ಜಾರಿ ತರುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿತ್ತು, ಅವ್ರು ಯಾರೂ ಮಾತಾಡೋಕೆ ತಯಾರಿಲ್ಲ। ಇವತ್ತು ಏನು ಬಸವ ಕಲ್ಯಾಣದ ಬೈ ಎಲೆಕ್ಷನ್ ಏನಿದೆ, ಆ ಎಲೆಕ್ಷನ್ನಲ್ಲಿ ಎಲ್ಲ ರಾಜಕೀಯ ನಾಯಕರುಗಳು ಬಂದು ಇವತ್ತು ನಿಮ್ಮ ಭಾಗದ ಅಭಿವೃದ್ಧಿ ಮಾಡ್ತೀವಿ, ನಿಮಗೆ ಹಾಂಗ್ ಮಾಡ್ತೀವಿ, ನಿಮಗೆ ಒಳ್ಳೆಯ ಉತ್ತಮ ಆಡಳಿತ ಕೊಡ್ತೀವಿ ಅಂತ ಹೇಳ್ತಾರೆ, ಆದರೆ 371 ಜೆ ಕಲಂ ಬಗ್ಗೆ ಮಾತಾಡೋಕೆ ತಯಾರಿಲ್ಲ। ಅದಕ್ಕಾಗಿ ಇವತ್ತು ನಾವು ಬಸವ ಕಲ್ಯಾಣ ತಾಲೂಕಿನ ಎಲ್ಲ ಜನರಲ್ಲೂ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ, ಏನಂದರೆ 371 ಜೆ ಕಲಂ ಬಗ್ಗೆ ಯಾವ ಪಕ್ಷ ಮಾತಾಡುತ್ತೆ, ಯಾವ ಪಕ್ಷ ನಮಗೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡುತ್ತೆ, ಆ ಪಕ್ಷಕ್ಕೆ ಮತಗಳನ್ನು ಚಲಾಯಿಸಬೇಕು। ಇವತ್ತು ನಾವು ಬಸವ ಕಲ್ಯಾಣದ ಮತಬಾಂಧವರಲ್ಲಿ ನಮ್ಮ ಅಣ್ಣ ತಮ್ಮಂದರಲ್ಲಿ ನಾನು ಕೇಳೋದೇನೆಂದ್ರೆ, ಇವತ್ತು ಇಡೀ ಹೈದರಾಬಾದ್ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬಂದಂಥ 371 ಜೆ ಕಲಂ ಇವತ್ತು ನಿಷ್ಕ್ರಿಯಗೊಳಿಸುವಲ್ಲಿ ಇವತ್ತು ಮೂರೂ ಪಕ್ಷದ ಪಾಲುದಾರಿಕೆ ಇದೆ, ಮೂರೂ ಪಕ್ಷದ ಜನಪ್ರತಿನಿಧಿಗಳ ಪಾಲುದಾರಿಕೆ ಇದೆ। ಆ ಕಾರಣಕ್ಕಾಗಿ ಈ ಭ್ರಷ್ಟ ರಾಜಕಾರಣಿಯನ್ನು ಈ ರಾಜಕಾರಣಿಗಳನ್ನು ಮೂರೂ ಪಕ್ಷದ ರಾಜಕಾರಣಿಗಳನ್ನು ಮತಗಳನ್ನು ಚಲಾಯಿಸಬೇಡಿ, ಇವತ್ತು ಅವರನ್ನು ಓಟ್ಗಳನ್ನು ಅವರಿಗೆ ಓಟ್ಗಳನ್ನು ಹಾಕಬೇಡಿ। ಯಾಕಂದರೆ ಇವತ್ತು ಅವರು ಒಂದು ವೇಳೆ ಮನಸ್ಸು ಮಾಡಿದ್ರೆ ನಮ್ಮ ಇಡೀ ಹೈದರಾಬಾದ್ ಕರ್ನಾಟಕ ಭಾಗದ ಅಭಿವೃದ್ಧಿ ಆಗುವಲ್ಲಿ ಯಾವುದೇ ಸಂದೇಹವಿಲ್ಲ, ಆದರೆ ಅವರು ಈಗ ನಮ್ಮ ಭಾಗದ ಅಭಿವೃದ್ಧಿ ಬೇಕಾಗಿಲ್ಲ, ನಮ್ಮ ಭಾಗದ ಮತಗಳೇ ಬೇಕು, ನಮ್ಮ ಜನರ ಮತಗಳೇ ಬೇಕು ಅವರೀಗ, ಆ ಮತಗಳನ್ನು ತಗೊಂಡು ಇವತ್ತು ಗದ್ದಿಗೆಯಲ್ಲಿ ಏರಿ ಇವತ್ತು ಬೆಂಗಳೂರಲ್ಲಿ ಹೋಗಿ ಕುಂದಿರ್ತಾರೆ। ನಮ್ಮ ಭಾಗದ ವಿದ್ಯಾರ್ಥಿಗಳು, ನಿರುದ್ಯೋಗ ಯುವಕರು ಇವತ್ತು ಗುಳೆ ಹೋಗ್ತಾ ಇದ್ದಾರೆ, ಇವತ್ತು ಪುನಃ ಮುಂಬೈ ಹೈದರಾಬಾದ್ ಅಂಥ ಸಿಟಿಗಳಿಗೆ ಹೋಗಿ ಇವತ್ತು ದುಡ್ಕೊಂಡು ತಿಳ್ತಾ ಇದ್ದಾರೆ, ಇವತ್ತು ಈ ಭಾಗದ ಸರ್ಕಾರಿ ನೌಕರಿಗೂ ಕೂಡ ಇವತ್ತು ಮುಂಬಡ್ತಿಗಳು ಸಿಗ್ತಾ ಇಲ್ಲ, ಅದರ ಬಗ್ಗೆ ಮಾತಾಡೋಕ್ಕೂ ತಯಾರಿಲ್ಲ। ಆ ಕಾರಣಕ್ಕಾಗಿ ಇವತ್ತು ನಾವು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಏನಿವತ್ತು ನಿರುದ್ಯೋಗ ಯುವಕರುಗಳಿದ್ದಾರೆ ಮತ್ತು ಸರ್ಕಾರಿ ನೌಕರರು, ಎಲ್ಲ ಇಲಾಖೆ ಸರ್ಕಾರಿ ನೌಕರಿಗೆ ಬಸವ ಕಲ್ಯಾಣ ತಾಲೂಕಿನ ಎಲ್ಲ ನೌಕರರಿಗೂ ನಾನು ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ನೀವು ಮೂರೂ ಪಕ್ಷದವ್ರಿಗೆ ಓಟ್ ಹಾಕ್ಬೇಡ್ರಿ, ಯಾರಾದರೂ ಒಬ್ಬ ಸಭ್ಯ ಪ್ರಾಮಾಣಿಕ ಜನಪರ ರಾಜಕಾರಣದಲ್ಲಿ ವಿಶ್ವಾಸ ಇಟ್ಟಂತ ಯಾವುದೇ ಒಬ್ಬ ವ್ಯಕ್ತಿಗೆ ಆರಿಸಿ ತರಬೇಕು ಬಸವ ಕಲ್ಯಾಣ ಜನರು। ಯಾಕಂದ್ರೆ ಇವತ್ತು ಈ ಮೂರೂ ಪಕ್ಷದವರು ನಮಗೆ ಕಗ್ಗೊಲೆ ಮಾಡ್ತಾ ಇದ್ದಾರೆ, ಇವತ್ತು ನಮಗೇನದ ಇವತ್ತು ಅಸಡ್ಡರಾಗಿ ಮಾಡ್ತಾ ಇದ್ದಾರೆ, ನಿರುದ್ಯೋಗಿಗಳನ್ನಾಗಿ ಮಾಡ್ತಾ ಇದ್ದಾರೆ। ಒಂದು ವೇಳೆ ಈ ಮೂರೂ ಪಕ್ಷದವರು ಹೇಳಬೇಕಾದಂತ ಬಹಳ ಒಂದು ನಮ್ಮ ಒಂದು ವಿದ್ಯಾರ್ಥಿಗಳಿಗೆ ಭಾಳ ಒಂದು ಅನ್ಯಾಯ ಆಗ್ತದೆ, ಎಷ್ಟೋ ಎಜುಕೇಷನ್ ಮಾಡಿ ಇವತ್ತು ಮನೆಯಲ್ಲೇ ಕೂತಾರೆ, ಅಂದ್ರೆ ಜಾಬ್ ಇಲ್ಲ। 371 ಇದು ವಿದ್ಯಾರ್ಥಿ ಸಲುವಾಗಿ ಇದು 371 ಜಾರಿಯಾಗಿದ್ದು, ಅದು 371 ಬಗ್ಗೆ ನಮ್ಮ ಒಂದು ಮೂರು ಪಕ್ಷದವರು, ಜೆ ಡಿ ಎಸ್ ಇರ್ಬೋದು ಅಥವಾ ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು, ಇದು ಯಾವೇನಪ್ಪ ಅಂದ್ರೆ ಇದು ನಮ್ದು 371 ಬಗ್ಗೆ ಯಾರು ದನಿ ಎತ್ತಲ್ಲ ಸರ್ಕಾರದಲ್ಲಿ। ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು ನಾವು ನೇರವಾಗಿ ಖಂಡಿಸ್ತೀವಿ। ಇವತ್ತು ಏನಂದ್ರೆ ಈ ಒಂದು ಮೂರು ಪಕ್ಷದಲ್ಲಿ, ಮೂರು ಪಕ್ಷಗಳಿಗೆ ನಾವು ಬಸವ ಕಲ್ಯಾಣ ಒಂದು ಚುನಾವಣೆ ಉಪಚುನಾವಣೆ ನಡೀತಾ ಇದೆ, ಉಪಚುನಾವಣೆಯಲ್ಲಿ ಮೂರು ಪಕ್ಷದವರು ನಮಗೆ ಯಾವುದೇ ರೀತಿಯಾದಂತ ಸಹಾಯ ಮಾಡ್ತಿಲ್ಲ। ನಮ್ಮ 371 ಯಾರು ದನಿ ಎತ್ತಾರ ಅಂತ ಇವ್ರು ಓಟ್ ಹಾಕಿದೆ ಅಂತ ಇವ್ರು ನೇರವಾಗಿ ನಾವು ಮಾಧ್ಯಮ ಮುಖಾಂತರ ತಿಳಿಸುವಂತರಾಗಿದ್ದೇವೆ।
ಯಾಕಂದ್ರೆ ಬಹಳ ಒಂದು ಅನ್ಯಾಯ ಆಗ್ತಿದೆ ನಮಗೆ ಇವತ್ತು ನೋಡಬಹುದು 371 ಜೆ ಕಲಂ ಅಂತ ನಮಗೆ ಬಂದಿರೋದು ಇದು ಅದು ನಮಗೆ ಏನು ಸಂರಕ್ಷಣೆ ಇಲ್ಲ ಇದರ ನಮಗೆ ಉಪಯೋಗ ಮಾಡ್ಕೊಳ್ಳಂತ ನಾವು ಕೆಪಾಸಿಟಿ ನಮ್ಮಲ್ಲಿ ಇದ್ರೂ ಕೂಡ ನಮ್ಮ ನಮ್ಮ ಸರ್ಕಾರದವರು ನಮ್ಮ ಒಂದು ರಾಜ್ಯ ಸರ್ಕಾರ ಆಗಿರೋದು ಅಥವಾ ಕೇಂದ್ರ ಸರ್ಕಾರ ಆಗಿರೋದು ಮೂರು ಪಕ್ಷದವರು ಕೂಡ ಇದರ ಬಗ್ಗೆ ದನಿ ಅಂತ ಇಲ್ಲ ಬಹಳ ಒಂದು ಅನ್ಯಾಯ ಆಗ್ತಿದೆ ಅದರ ಸಲುವಾಗಿ ನಡೆಯುವಂತ ಚುನಾವಣೆಗಳಲ್ಲಿ यार इतना बे धनी एतार अंतरी मात्र ओट हाँ इला इंडिपेडेंट कैंडिडेट ना ओट हाची अति बहुमत ऐसी प्रेस मीटिंग मुखातर केकते याकंद्रे उद्देश्य भाला अन्याय आगे अदी ओट हाक सदर्भली मान्य सल योचने नम मकल भविष्य हालांकि सदर्भली हाँ हालां पर्स्थिति बंदे अद्वे यार धनी एक्त अदक नेर ನೀವು ಯಾರು ಯಾ ಸರ್ಕಾರ ನಮಗೆ ದನಿ ಎತ್ತತಾ ಇದೆ 371 ಬಗ್ಗೆದಾಗ ಅಂತರೆ ನೋಡಿ ಒಂದು ನಿಮ್ಮ ಮತವನ್ನು ಚಲಿಸಿರಿ ಅಂತ ಅಂತ ವ್ಯಕ್ತಿಗಳು ಇದ್ರ ಖಂಡಿತ ಅವರಿಗೆ ನೀವು ಯಾವುದೇ ರೀತಿಯಂತ ಏಪ್ರಿಲ್ 27 ರಂದು ನಡೆಯುವ ನಗರಸಭೆ ಚುನಾವಣೆ ನಿಮಿತ್ತ ಪ್ರಚಾರಾರ್ಥವಾಗಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ವಿಜಯ್ ಶರ್ಮಾ ಅವರು ಬೀದರ್ ನಗರಕ್ಕೆ ಆಗಮಿಸಿದರು ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಜಾರಿಗೆ ಬಂದಂತೆ ಬೀದರ್ನಲ್ಲಿಯೂ ನಗರಸಭೆಯಲ್ಲಿ ಗೆಲ್ಲಿಸಿ ಜನಸೇವೆಗಾಗಿ ಅವಕಾಶ ಮಾಡಿಕೊಡಬೇಕು ಎಂದು ಮನವಿಯನ್ನ ಮಾಡಿದರು ಸ್ವಚ್ಛ ಮತ್ತು ಪ್ರಾಮಾಣಿಕ ವ್ಯಕ್ತಿಗಳು ರಾಜಕೀಯದಲ್ಲಿ ಬಂದರೆ ಜನಸೇವೆ ಮಾಡಲು ಅನುಕೂಲವಾಗುತ್ತದೆ ಬೀದರ್ನಲ್ಲಿ ನೀರಿನ ಸಮಸ್ಯೆ ಇದೆ ಕಾಲುವೆ ಕುಡಿಯುವ ನೀರಿನ ವ್ಯವಸ್ಥೆ ರಸ್ತೆ ಸಮಸ್ಯೆ ಓಣಿಗಳಲ್ಲಿ ಹೊಲಸು ವಾತಾವರಣ ಕಂಡು ನನ್ನ ಮನಸ್ಸು ಮರುಗಿದೆ ಟ್ಯಾಂಕರ್ನವರು ಮಾಫಿಯಾ ಮಾಡುತ್ತಿದ್ದಾರೆ ನೀರು ಮಾರಾಟವಾಗುತ್ತಿದೆ ಆದ್ದರಿಂದ ಎಷ್ಟು ದಿವಸ ಹೀಗೆ ಕಷ್ಟ ಅನುಭವಿಸುತ್ತೀರಿ ಈ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಆಮ್ ಆದ್ಮಿ ಪಕ್ಷವನ್ನ ಬೆಂಬಲಿಸಿ ಜನಸೇವೆ ಮಾಡಲು ಅವಕಾಶ ನೀಡಬೇಕಾಗಿ ಮನವಿಯನ್ನ ಮಾಡಿಕೊಂಡರು ದೆಹಲಿಯಲ್ಲಿ ಉತ್ತಮ ಕಾರ್ಯ ಮಾಡಲಾಗಿದೆ ಲೂಟಿ ಮಾಡುವುದನ್ನ ತಪ್ಪಿಸಬೇಕಾಗಿದೆ ಭ್ರಷ್ಟಾಚಾರವನ್ನ ಹೊಡೆದೋಡಿಸಬೇಕಾಗಿದೆ ರಾಜಕೀಯ ಸ್ವಚ್ಛವಾಗಬೇಕಾಗಿದೆ 20 ದಿನಗಳಲ್ಲಿ ತನ್ನ ಕರ್ತವ್ಯವೆಂದು ದುಡಿಯಬೇಕಾಗಿದೆ ಎಂದು ಶರ್ಮಾ ಅವರು ತಿಳಿಸಿದರು ಇದೇ ವೇಳೆ ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಸುಮಾರು 4 ದಿನಗಳಿಂದ ವಿಜಯ್ ಶರ್ಮಾ ಅವರು ಬೀದರ್ನಲ್ಲಿ ಪ್ರಚಾರ ಕೈಗೊಂಡಿದ್ದಾರೆ ವಿಜಯ್ ಶರ್ಮಾ ಅಂತ ಆಮ್ ಆದ್ಮಿ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷ ಬೀದರ್ ಮಹಾಜನತೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಆಮ್ ಆದ್ಮಿ ಪಕ್ಷ ಗ್ರಾಸ್ ರೂಟ್ ಲೆವೆಲ್ ಇಂದ ಈ ರಾಜಕೀಯನ ಸ್ವಚ್ಛಪಡಿಸಲಿಕ್ಕೆ ನಮ್ಮ ನಗರಸಭೆ ಎಲೆಕ್ಷನ್ ಏನಿದೆ ಪುರಸಭೆ ಎಲೆಕ್ಷನ್ ಏನಿದೆ ಜೆಡ್ಪಿಟಿಪಿ ಎಲೆಕ್ಷನ್ ಏನಿದೆ ಎಲ್ಲಾ ಕಡೆ ಕರ್ನಾಟಕದಲ್ಲಿ ನಾವು ಪ್ರತಿಸ್ಪರ್ಧೆ ಮಾಡಲಿಕ್ಕೆ ಇದೀವಿ भ्रष्टाचार जिस हिसाब से बीदर की जनता को मैं कहना चाहता हूँ कि जिस हिसाब से हर लेवल में आपके जनप्रतिनिधि और अलग अलग पॉलिटिकल पार्टियाँ भ्रष्टाचार में डूबी है इसको ठीक करने का एक ही रास्ता है स्वच्छ और ईमानदार आदमी राजनीति में आए दिल्ली के अंदर हिंदू मुसलमान दलित ब्राह्मण सब एक होकर जब जीत किए तो 70 में से कांग्रेस 0 और बीजेपी 3 हो गई इन्होंने तोड़ बड़ा दारू पैसा सब कुछ बांटा लेकिन आम आदमी जब एक होता है तो एक जो खराब राजनीतिक शक्तियाँ हैं जो जनविरोधी राजनीतिक शक्तियाँ हैं जो धर्म पे राजनीति करती है जो जात पे राजनीति करती है जो काम की बात नहीं करती ऐसी राजनीति को हम हरा सकते हैं तो जनता बीदर की जनता को मैं इतना ही कहना चाहता हूँ कि आप सब 70 साल सबको आजमा चुके हैं आपके महान जो जनप्रतिनिधि वर्तमान MLA है उनके बारे में अजीब अजीब बातें यहाँ सुनने मिल रही हमारे को आपके म्यूनिसिपल कॉरपोरेटर जीतने के बाद कभी आपके गली में आपके घर के पास आते नहीं हैं गलियाँ बदल पड़ी है रास्ते ठीक नहीं है नालियाँ कीचड़ से भरी है बीमारियाँ पैदा हो रही है पीने का पानी सरकार दे नहीं पा रही है आपको टैंकर माफिया काम कर रहा है पानी बिक रहा है यहाँ पे तो ये सारी चीज़ें कब तक हम चुप रहेंगे मेरा आपसे एक निवेदन है कि 20 दिन टाइम बचा है 20 दिन के अंदर में इस चुनाव को आम आदमी पार्टी का चुनाव नहीं जनता का चुनाव आम आदमी का चुनाव हर एक घर का चुनाव इसको बनाइए अपने हक की लड़ाई हम जो टैक्स बांध रहे हैं उस टैक्स के पैसे को रिटर्न लेना है और ये चीज़ आम आदमी पार्टी पे आपको भरोसा इसलिए करना है कि हिंदुस्तान के अंदर में पहली बार ऐसा हुआ है कि जो हमने कहा वो करके दिखाया ये एकमात्र पार्टी है 6 साल पुरानी पार्टी है सिर्फ लेकिन जो कहा वो करके दिखाया और दिल्ली गवर्नेंस मॉडल एक प्रूव बीदर जिले हळ्ळिकेड्बी ग्राम एंदरे अदोंदु ऐतिहासिक सुक्षेत्र ಏಕೆಂದರೆ ಇಲ್ಲಿ ಸೀಮಿ ನಾಗನಾಥನ ಮಹಿಮೆ ಅಪಾರವಾಗಿದೆ ಭಕ್ತಾದಿಗಳು ಹರಕೆ ಹೊತ್ತುಕೊಂಡು ಪಕ್ಕದ ತೆಲಂಗಾಣ ಮಹಾರಾಷ್ಟ್ರ ಮತ್ತು ಆಂಧ್ರಪ್ರದೇಶಗಳಿಂದಲೂ ನಾಗದೋಷ ಪರಿಹಾರಕ್ಕಾಗಿ ಹರಿದು ಬರುತ್ತಾರೆ ಇಲ್ಲಿ ಪ್ರತಿ ಶನಿವಾರ ಸುಮಾರು 40 ರಿಂದ 50 ನಾಗದೋಷ ಪೂಜೆಗಳಾಗುತ್ತವೆ
ಆದರೆ ಈ ಪೂಜೆ ನಡೆಸಿಕೊಡುವ ಶ್ರೀ ಅಶೋಕ್ ಸ್ವಾಮಿ ಅವರು ಭಕ್ತಾದಿಗಳ ಹತ್ತಿರ ಹೆಚ್ಚಿನ ಹಣ ಪಡೆದು ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಎಂದು ಗ್ರಾಮದ ಬಿಜೆಪಿ ಮುಖಂಡರಾದ ಶ್ರೀ ಮಲ್ಲು ಪ್ರಭಾ ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಹಳ್ಳಿಕೇಡದ ಶ್ರೀ ಸೀಮಿ ನಾಗನಾಥ ದೇವಸ್ಥಾನದ ಪೂಜಾರಿಗಳಾದ ಶ್ರೀ ಅಶೋಕ್ ಸ್ವಾಮಿ ಅವರು ನಾಗದೋಷ ಪೂಜೆ ಹೆಸರಿನಲ್ಲಿ ಭಕ್ತಾದಿಗಳ ಹತ್ತಿರ ಕಾಣಿಕೆ ನೆಪದಲ್ಲಿ ಪ್ರತಿ ಶನಿವಾರ ಲಕ್ಷಾಂತರ ರೂಪಾಯಿ ಲೂಟಿ ಮಾಡುತ್ತಿದ್ದಾರೆ ಮಂದಿರದ ವತಿಯಿಂದ 2100 ರೂಪಾಯಿ ಬಿಲ್ ಹರಿಸಿ ನಂತರ ಪೂಜೆ ಮಾಡಿಸುವ ಭಕ್ತಾದಿಗಳ ಹತ್ತಿರ ವಿನಾಕಾರಣ ನೆಪ ಹೇಳಿ 2500 ರೂಪಾಯಿ ಬೇರೆಯೇ ಪಡೆಯುತ್ತಿದ್ದಾರೆ 40 ಪೂಜೆಗಳಿಗೆ ಒಂದು ಶನಿವಾರಕ್ಕೆ 1 ಲಕ್ಷ ಹಣವನ್ನು ತಮ್ಮ ಮನೆಗೆ ಒಯ್ಯುತ್ತಿದ್ದಾರೆ ಅಂದರೆ ತಿಂಗಳಿಗೆ 3 ರಿಂದ 4 ಲಕ್ಷ ಹಣ ಭಕ್ತರಿಂದ ನಿರಂತರವಾಗಿ ಲೂಟಿ ಮಾಡುತ್ತಿದ್ದಾರೆ ಎಂದು ಪ್ರಭಾ ಅವರು ತಿಳಿಸಿದರು ಈ ಹಿಂದೆ ಹಲವಾರು ಬಾರಿ ಮಾನ್ಯ ತಹಸೀಲ್ದಾರರಿಗೆ ಹಾಗೂ ಮಾನ್ಯ ಸಹಾಯಕ ಆಯುಕ್ತರಿಗೆ ಗ್ರಾಮದ 100 ಜನರ ಸಹಿ ಮಾಡಿ ಮನವಿ ಪತ್ರ ನೀಡಲಾಗಿದೆ ಪೂಜಾರಿಗಳಾದ ಶ್ರೀ ಅಶೋಕ್ ಸ್ವಾಮಿ ಅವರಿಗೆ ತಹಸೀಲ್ದಾರರು ಹಾಗೂ ಸಹಾಯಕ ಆಯುಕ್ತರು ಕರೆ ಮಾಡಿ ಈ ರೀತಿ ಮುಗ್ಧ ಭಕ್ತಾದಿಗಳ ಹತ್ತಿರ ಹಣ ಪಡೆಯುವುದು ಸೂಕ್ತವಲ್ಲ ಎಂದು ಎಷ್ಟೇ ಬೈದರೂ ಎಸಿ ಮತ್ತು ತಹಸೀಲ್ದಾರರ ಮಾತಿಗೆ ಅಶೋಕ್ ಸ್ವಾಮಿ ಅವರು ಕ್ಯಾರೇ ಎನ್ನುತ್ತಿಲ್ಲ ಆದ್ದರಿಂದ ಶೀಘ್ರದಲ್ಲಿಯೇ ಅವರ ವಿರುದ್ಧ ಸೂಕ್ತ ಕೈಗೊಳ್ಳಬೇಕು ಎಂದು ಮಲ್ಲುಪ್ರಭಾ ಅವರು ತಿಳಿಸಿದರು ಸಂಪತ್ ಕುಮಾರ್ ಪಾಟೀಲ್ ಅವರು ಮಾತನಾಡಿ ನಾಗದೋಷ ಪೂಜೆಯ ಹೆಸರಿನಲ್ಲಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಲೂಟಿ ಮಾಡುತ್ತಿರುವ ಮಂದಿರದ ಪೂಜಾರಿಗಳ ವಿರುದ್ಧ ತಹಸೀಲ್ದಾರರಿಗೆ ಮತ್ತು ಎಸಿಯವರಿಗೆ ಮನವಿ ನೀಡಿದರೂ ಪ್ರಯೋಜನವಾಗಿಲ್ಲ ಶ್ರೀ ಸೀಮಿ ನಾಗನಾಥ ಮಂದಿರದ ದೇವರ ಹೆಸರಿನಲ್ಲಿ ಈ ರೀತಿಯ ಲೂಟಿ ಸರಿಯಲ್ಲ ಭಕ್ತಾದಿಗಳಿಗೆ ಕಡಿಮೆ ದರದಲ್ಲಿ ಪೂಜೆ ಆಗುವಂತೆ ಅಧಿಕಾರಿಗಳು ಅನುಕೂಲ ಮಾಡಿಕೊಡಬೇಕು ಎಂದು ತಿಳಿಸಿದರು ದೂರದ ಊರುಗಳಿಂದ ಪೂಜೆ ಸಲ್ಲಿಸುವುದಕ್ಕಾಗಿ ಆಗಮಿಸಿದ ಭಕ್ತಾದಿಗಳಿಗೂ ಕೇಳಿದಾಗ ಮಂದಿರಕ್ಕೆ 2100 ರೂಪಾಯಿ ಹಾಗೂ ಪೂಜಾರಿಗಳು ವೈಯಕ್ತಿಕವಾಗಿ 2500 ರೂಪಾಯಿ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ ಎಂದು ದೂರಿದರು ಹಳ್ಳಿಕೇಡ್ ಗ್ರಾಮಸ್ಥರ ಕೂಗಿಗೆ ಅಧಿಕಾರಿಗಳು ಸ್ಪಂದನೆ ಮಾಡುತ್ತಾರಾ ಪೂಜಾರಿಗಳನ್ನು ಮಂದಿರದಿಂದ ವಜಾ ಮಾಡುತ್ತಾರಾ ಕಾದು ನೋಡಬೇಕಾಗಿದೆ ನಾನು ಮಲ್ಲಿಕಾರ್ಜುನ್ ಪ್ರಭಾ ಶ್ರೀ ಸೀಮಿನಾಗನಾಥ ದೇವಸ್ಥಾನ ಹಳ್ಳಿಕೇಡ್ ಬಿ ಇಲ್ಲಿ ಪ್ರತಿ ಶನಿವಾರ ಏನದ ಅಂತಂದ್ರೆ ನಾಗದೋಷ ಪೂಜೆಯನ್ನು ಮಾಡಲಾಗುತ್ತದೆ ಆ ಪೂಜೆಯಲ್ಲಿ ಏನದ ಅಂತಂದ್ರೆ ಸರ್ಕಾರದ ವತಿಯಿಂದ ಆಡಳಿತ ಮಂಡಳ ವತಿಯಿಂದ 2100 ರೂಪಾಯಿ ಫಿಕ್ಸ್ ಮಾಡಲಾಗಿದ್ದು ಸದರಿ ಪೂಜೆ ಏನದ ಅಂದ್ರೆ ಭಕ್ತಾದಿಗಳಿಗೆ ನೆರವಾಗಲು ಗುಡಿ ವತಿಯಿಂದ ಏನದಂದ್ರೆ 1100 ರೂಪಾಯಿ ಏನದಂದ್ರೆ ಪೂಜೆ ಸಾಮಗ್ರಿಗೆ ಏನದಂದ್ರೆ ಗುಡಿ ವತಿಯಿಂದ ಏನದ ತೆಗೆದುಕೊಳ್ಳಲಾಗಿದ್ದು ತದನಂತರ ಏನದ ಅಂತಂದ್ರೆ ಶ್ರೀ ಅಶೋಕಾಲ ಪೂಜಾರಿಯಲ್ಲಿ ನಾಗದೋಷ ಪೂಜೆ ಮಾಡ್ತಾರೆ ಅವ್ರೇನದ ಭಕ್ತಾದಿಗಳಲ್ಲಿ ಇಲ್ಲ ಸಲ್ಲದ ಏನದಂದ್ರೆ ಹೇಳಿ ಏನದಂದ್ರೆ ಅದಕ್ಕೆ ಹತ್ತದ ಇದಕ್ಕೆ ಹತ್ತದ ಆ ಪೂಜೆಗೆ ಹತ್ತದ ಈ ಪೂಜೆಗೆ ಮಾಡಬೇಕತ್ತದ ಅಂತೇಳಿ 2500 ರೂಪಾಯಿ ಏನದಂದ್ರೆ ಭಕ್ತಾದಿಗಳಲ್ಲಿ ಏನದಂದ್ರೆ ಉಸುಲಿ ಮಾಡ್ತಾ ಇದ್ದಾರೆ ಇಲ್ಲಿ ಏನದಂದ್ರೆ ಕ್ಲಿಯರಾಗಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅವರು ಅವ್ರ ವಿರುದ್ಧ ಏನದಂದ್ರೆ ತಹಸೀಲ್ದಾರರು ನಾವು ಏನು ಮಾಡಿದ್ದೆವು ಫೋನ್ ಮುಖಾಂತರ ತಿಳಿಸಿದಾಗ ತಹಸೀಲ್ದಾರ ಏನದಂದ್ರೆ ಅವ್ರಿಗೆ ಕರೆ ದೂರವಾಣಿ ಮುಖಾಂತರ ಏನದಂದ್ರೆ ಅವರನ್ನು ಬೈದರು ಎಲ್ಲ ಅಂದರು ಇದು ಮಾಡಬೇಡಪ್ಪ ನೀ ಇಂಥ ಕೆಲಸ ಚಂದಿಲ್ಲ ದೇವ್ರ ಗುಡಿಯಲ್ಲಿ ಅಂತಂದು ಎಲ್ಲ ಅಂತಂದರು ತಹಸೀಲ್ದಾರ ತಹಸೀಲ್ದಾರ ಏನು ಮಾತಿಗೂ ಬೆಲೆ ಕೊಡದೆ ಮತ್ತು ಅವ್ರು ಏನದಂದ್ರೆ ಇದೇ ಕೆಲಸ ಒಂದು ಮುಂದುವರಿಸುತ್ತಾ ಇದ್ದಾರೆ ಅವ್ರ ಮೇಲೆ ಏನಂದ್ರೆ ನಾವು ಆಡಳಿತಾಧಿಕಾರಿಯಾದಂಥ ಮಾನ್ಯ ಸಹಾಯಕ ಆಯುಕ್ತರಿಗೆ ದೂರು ಕೊಟ್ಟಿದ್ದೆವು ಇನ್ನು ಇಲ್ಲಿವರೆಗೆ ಏನಾದ ಸಹಾಯಕ ಆಯುಕ್ತರು ಆ ದೂರು ಏನದ ಅಂತಂದ್ರೆ ಸ್ವೀಕರಿಸಿದ್ದಾರೆ ಮತ್ತು ಈ ಶ್ರೀಯುತ ಗುಲ್ಬರ್ಗ ನಿವಾಸಿಯಾದಂಥ ಏನದ ಅಂತಂದ್ರೆ ಶ್ರೀಮತಿ ಇಲ್ಲ ಶ್ರೀಮಂತ್ ಇಲ್ಲಾಳ್ ಇವರೇನದಂದ್ರೆ ಲಿಖಿತ ರೂಪದಲ್ಲಿ ಏನದಂದ್ರೆ ಕಾರ್ಯದರ್ಶಿಯವರಿಗೆ ಏನದಂತಂದ್ರೆ ಲಿಖಿತ ರೂಪದಲ್ಲಿ ಏನದಂದ್ರೆ ಇದು ತೊಗಲಕತ್ತರದ ಪೂಜಾರಿ ವಿರುದ್ಧ ಏನೋ ದೂರು ಕೊಟ್ಟಿದ್ದಾರೆ ಅದು ದೂರು ಏನದಂದ್ರೆ ತಹಸೀಲ್ದಾರ್ ಸಾಹೇಬರಿಗೆ ಏನದಂದ್ರೆ ಆಲ್ರೆಡಿ ಮಾನ್ಯ ಸಹಾಯಕ ಆಯುಕ್ತರಿಗೆ ಕಳಿಸಿದ್ದಾರೆ ಇದ್ರ ಬಗ್ಗೆ ಏನದಂದ್ರೆ ಸಹಾಯಕ ಆಯುಕ್ತರು ಗಮನ ಹರಿಸಿ ಪೂಜಾರಿಗೆ ವಜಾ ಮಾಡ್ಬೇಕಂಥೇಳಿ ವಿನಂತಿ ಅದ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ನಾನು ಸಂಪತ್ ಕುಮಾರ್ ಬಸವರಾಜ್ ಪಟ್ಟಿ ಹಳಿಕೇಡ್ ಬಿ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕು ಹಳಿಕಡಿ ಬಿರಿ ಬಿ ಗ್ರಾಮದಲ್ಲಿರ್ತಕ್ಕಂಥ ಸುಪ್ರಸಿದ್ಧ ಸೀಮೆನಾಗನಾಥ ದೇವಸ್ಥಾನದಲ್ಲಿ ನಾಗದೋಷ ಪೂಜಾ ಆಗ್ತಾಯಿದೆ ಆ ಪೂಜಾ ಸಲುವಾಗಿ ಇಲ್ಲಿನ ಸರ್ಕಾರ 2100 ರೂಪಾಯಿ ಫಿಕ್ಸ್ ಮಾಡಿ ಗೊಳಿಸಲಾಗಿದೆ ಅದು ಬಿಟ್ಟು ಪೂಜಾರಿಗಳು ಇಲ್ಲಿ ಭಕ್ತರಲ್ಲಿ ದಬ್ಬಳಿಕೆಯಿಂದ ಯಾವುದೋ ಒಂದು ಆಮಿಷ ಬಡ್ಡಿ 2500 ರೂಪಾಯಿ ಹೆಚ್ಚಿನ ಮೊತ್ತವನ್ನು ಪಡಿತಾ ಇದ್ದಾರೆ ಅದು ಪಡಿಬಾರ್ದು ಅಂಥೇಳಿ ನಾವು ಆಲ್ರೆಡಿ ಊರಿನವರು ತಹಸೀಲ್ದಾರ್ ಕಚೇರಿಗೆ ಎಸಿ ಆಫೀಸಿಗೆ ದೂರು ಕೊಡಲಾಗಿದೆ ಕೊಟ್ಟರೂ ಅದು ಯಾವುದೇ ರೀತಿ ಪ್ರಯೋಜನವಾಗ್ತಾಯಿಲ್ಲ ದಯಮಾಡಿ ಭಕ್ತರಿಗೆ ಅನುಕೂಲವಾಗುವಂತೆ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಂಡು ಭಕ್ತಾದಿಗಳಿಗೆ ಸೀಮಿತ ಮೊತ್ತದಲ್ಲಿ ಪೂಜೆ ಆಗುವ ಥರ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಹೇಳ್ರಿ ಅಂಜಿಲಕ್ಕೆ ಹೋಗ್ಬಿಡ್ರಿ ನಾ ಇದ್ದ ಹೇಳ್ರಿ ನಿಮ್ಮ ಹೆಸರು ಹೇಳ್ರಿ ಮಾವ ದತ್ತಾತ್ರಿ ಎಷ್ಟು ತೊಗೊಳ್ತಾರೆ ದುಡ್ಡು
ಪೂಜಾ ಸಾಮಾನ ಹೇಳ್ರಿ ಗುರುಗಳೇ ಇಕಡೆ ಬರ್ರಿ ನೀವು ಬರ್ರಿ ಅವ್ರು ಯಾಕೆ ತೋಲತ್ತಾರ ಪೂಜಾ ಸಾಮಾನು ರೊಕ್ಕ ಇವ್ರು ತರಬೇಕು ಪೂಜಾ ಸಾಮಾನು ಅವ್ರಿಗೆ ಭಕ್ತರಿಗೆ ಹೇಳತ್ತಿದ್ದೇವ್ರಿ ಹಾ ಮತ್ತೆ ನಿಂಬಲ್ ಅಡ್ವಾನ್ಸ್ ಬುಕ್ಕಿಂಗ್ ಆಗ್ಬೇಕು ಅಂದ್ರ ಇವತ್ತು ಯಾಕಾಗಲತ್ತ ಬುಕ್ಕಿಂಗ್ ಇಲ್ಲ ಅಡ್ವಾನ್ಸ್ ಬುಕ್ಕಿಂಗ್ ಇವತ್ತು ಯಾಕೆ ಬುಕ್ಕಿಂಗ್ ಅದು ಇವತ್ತು ಲಿಸ್ಟ್ ಹೇಗೆ ನೋಡ್ರಿ ನಿನ್ನೆ ತೆಗಿಬೇಕು ನೀವು ರೆಸಿಪ್ಟ್ ಹಂಗಂದ್ರೆ ಏನ್ ತಿಳಿದಿರಿ ನೀವು ಕಂಪ್ಯೂಟರ್ ಅಲ್ರಿ ಒಂದು ಗುಡಿಯಾಗ ನೀವು ಭ್ರಷ್ಟಾಚಾರ ಮಾಡ್ತೀರಿ ಅಂದ್ರೆ ಮತ್ತೆ ಯಾವ್ದು ಮಾಡ್ತೀರಿ ನೀವು ಕಂಪ್ಯೂಟರ್ ಮೆನ್ಷನ್ ಇವತ್ತೇ ಐತದ್ರಿ ಅದ್ರ ಕಡೆ ನಾವು ಹೊಸ ಮಂದಿ ಕರ್ಸ್ರಿ ಇಲ್ಲಿ ನೋಡ್ರಿ ಯಾರ ನಾಲ್ಕು ಜೋರು ತೆಗೀರಿ ಹಾಲ್ ತೆಗೀರಿ ನೀವು ಹಾಲು ಕೊಡ್ರಿ ಅದ್ರ ಮೇಲೆ ಚಟ್ನಿ ತೆಗಿಬೇಡ್ರಿ ನೀವು ಹಾಲಿನ ಮೇಲೆ ಚಟ್ ತೆಗಿಬೇಡ ತೆಗೀರಿ ಹಾಲು ತೆಗೀರಿ ಗುರುಗಳ ಸುಮ್ಮನೆ ಎತ್ತ ಕಚ್ಚಿರಿ ನೀವು ಹಾಲಿನ ಮೇಲೆ ಸಿಟ್ಟು ಹಾಲು ತೊಗೊಂಡು ಏನು ಮಾಡ್ರಿ ಮತ್ತೆ ಹಾಲು ಕೊಂಡ್ರೆ ಮತ್ತೆ ಅದು ನಮಗೆ ಪಾಪ ಹತ್ತು ನಿಮ್ದು ಎಲ್ಲ ಮಂದಿ ಕೀಟೆಲ್ಲ ಭ್ರಷ್ಟಾಚಾರ ಮಾಡಿದ್ರು ಯಾವ್ರಿ ಮಮ್ಮ ನಿಮ್ಮದು ಗುಲ್ಬರ್ಗ ರೀ ಅಲ್ರಿ ಅಣ್ಣ ಕುಕ್ಕೆ ಸುಬ್ರಹ್ಮಣ್ಯದ ದುನಿಯಾದ ಭಾರಿ ಮಾಡ್ತಾರೆ ಇಲ್ಲೆಲ್ಲ ನೀವು 4,500 ಅಂತ ಹೇಳ್ತೀರಿ ಅವ್ರು 2,500 ರೂಪಾಯಿ ಸಾಮಾನು ತೋಲತ್ತಾರ ಅಂದ್ರೆ ಎಂಥ ಸ್ಥಿತಿ ಅದ ನೀವು ಲೆಕ್ಕ ಹಾಕ್ರಿ ನೀವು ಮಾಡಿ ಅಂತ ದೇವ್ರಿಗೆ ಒಪ್ಪಿಗೆ ಆಯ್ತದ ತುಪ್ಪ ಅವ್ರು ರೊಕ್ಕ ಕೊಟ್ಟು ತುಪ್ಪ ನೀನ್ ತರಬೇಕು ಈಗ ಮಮ್ಮ ಒಂದು ಮಾತು ನಾವು ಹಿರಿಯರಿದ್ರಿ ನೀವು ನಮ್ಕಿಂತ ದೊಡ್ಡವರಿದ್ರಿ ನೀವು ಮಾಡ್ಕೊಳಕ್ ಬಂದಿರಿ ಮಾಡ್ಕೊಳಕ್ ಬೇಡಲತ್ತಿಲ್ಲ ನೀವು ಭ್ರಷ್ಟಾಚಾರ ಮಾಡಕ್ ದುರ್ಯಾಗ ಗುಡಿಯಾಗ ಒಂದು ಅನ್ಯಾಯ ನೀವು ಮಾಡತ್ತೀರ ಅಂದ್ರೆ ನಿಮ್ಗೆ ಯಾವ್ದು ರೀತಿ ನಾಲ್ಕು ದೋಷ ಪರಿಹಾರ ಐತೆ ಹೇಳ್ರಿ ಹೌದು ನಾ ಸುಮ್ಮನೆ ನಿಮ್ಮ ಕ್ವಶನ್ ಕೇಳ್ತಿದ್ದೆ ನಾ ಏನು ಜ್ಞಾನಿಲ್ಲ ಏನಿಲ್ಲ ನಾನು ಒಂದು ಆ ಮನುಷ್ಯನೇ ಇದ್ದ ಅಂದ್ರೆ ಯಾವಾಗ ನಾವು ಗುಡಿಯಾಗ ರೊಕ್ಕನೇ ಒಂದು ನೋಡೋ ನಾವು ಗುಡಿಗೆ ಯಾಕೆ ಬರ್ತೇವೆ ಮನೆ ಶಾಂತಿ ಸಿಗಲಿ ನಮ್ದೆಲ್ಲ ಇದು ಆಗಲಿ ಅಂತ ಆಯ್ತು ಪರಿಹಾರ ಆಗಲ್ಲ ನಾವೇ ರೊಕ್ಕ ಕೊಟ್ಟೆವು ಎಲ್ಲ ಮಾಡಿದೆವು ಅಂತಂದ್ರೆ ಮತ್ತೆ ನಮ್ಗೆ ಯಾವ ಪರಿಹಾರ ಕೊಡ್ತಾನೆ ದೇವರು ನಾವು ಅಲ್ಲೇ ದೇವರಿಗೆ ಅನ್ಯಾಯ ಮಾಡ್ತಿದ್ದೇವಲ್ಲ ಮತ್ತೆ ನೋಡ್ರಿ ಕೇಳ್ರಿ ಏಪ್ರಿಲ್ 9 ಬೆಳಿಗ್ಗೆ 10 ಬೀದರ್ ನಗರದಲ್ಲಿ ನವೀಕೃತ ಶ್ರೀ ವೀರಭದ್ರೇಶ್ವರ ಸಿಲ್ಕ್ ಹೌಸ್ ಲೋಕಾರ್ಪಣೆಯಾಗುತ್ತಿದೆ ಓಲ್ಡ್ ಸರ್ವಿಸ್ ಸ್ಟ್ಯಾಂಡ್ ಹತ್ತಿರ ಇರುವ ಈ ಅಂಗಡಿಯನ್ನು ಖ್ಯಾತ ಚಿತ್ರನಟಿ ದೀಪಿಕಾ ದಾಸ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಸುಮಾರು 17 ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಿರುವ ಶ್ರೀ ವೀರಭದ್ರೇಶ್ವರ ಸಿಲ್ಕ್ ಅಂಗಡಿ ಇದೀಗ ನವೀಕೃತಗೊಂಡು ಮುಂದೆ ಉತ್ತಮ ಗುಣಮಟ್ಟದ ಬಟ್ಟೆಗಳನ್ನು ನೀಡಲು ಸಜ್ಜಾಗಿ ನಿಂತಿದೆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಗಣ್ಯರು ಪ್ರಮುಖರು ಹಾಗೂ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಶ್ರೀ ಸಂಜೀವ್ ಕುಮಾರ್ ಜಾಂತಿ ಸಿದ್ದಪ್ಪ ಜಾಂತಿ ಹಾಗೂ ಅಶ್ವಿನಿ ಜಾಂತಿಯವರು ಮನವಿ ಮಾಡಿಕೊಂಡಿದ್ದಾರೆ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ದೀಪಿಕಾ ದಾಸ್ ಇದೇ ಶುಕ್ರವಾರ ಅಂದ್ರೆ 9 ನಾನು ನಿಮ್ಮ ಬೀದರ್ನ ಶ್ರೀ ವೀರಭದ್ರೇಶ್ವರ ಸಿಲ್ಕ್ ಹೌಸ್ ಅಂಡ್ ಸ್ಯಾರಿ ಸೆಂಟರ್ಗೆ ಬರ್ತಾ ಇದ್ದೀನಿ ನವೀಕೃತವಾದಂತಹ ಅದ್ದೂರಿ ಮಳಿಗೆಯ ಪೂಜೆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ ಈ ಕಾರ್ಯಕ್ರಮಕ್ಕೆ ನನ್ನ ಅಚ್ಚುಮೆಚ್ಚಿನ ಸ್ನೇಹಿತೆಯಾದಂತಹ ಅಶ್ವಿನಿ ಜಾಂತಿ ಹಾಗೂ ಅವರ ಕುಟುಂಬದವರು ನನಗೆ ಆಹ್ವಾನ ನೀಡಿದ್ದಾರೆ ಸೊ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸೋದಕ್ಕೆ ತುಂಬಾನೇ ಖುಷಿ ಇದೆ ಹಾಗೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಕೂಡ ಸೊ ನೀವೆಲ್ಲರೂ ಕೂಡ ಸರಿಯಾಗಿ 10 ಸಮಯಕ್ಕೆ 9 ಶ್ರೀ ವೀರಭದ್ರೇಶ್ವರ ಸಿಲ್ಕ್ ಹೌಸ್ ಅಂಡ್ ಸಾರಿ ಸೆಂಟರ್ಗೆ ಬರ್ತೀರಾ ತಾನೆ ನಾನು ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ ಬನ್ನಿ ನಾವೆಲ್ಲರೂ ಅಲ್ಲಿ ಸಿಗೋಣ ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು
ಪ್ರಥಮ ಸಂಸ್ಥೆ ಮೈಸೂರು ಜೀವನ ಜ್ಯೋತಿ ಸರ್ಕಾರೇತರ ಸಂಸ್ಥೆ ವತಿಯಿಂದ ವಾರ್ಷಿಕ ಶೈಕ್ಷಣಿಕ ಗುಣಮಟ್ಟ ಸಮೀಕ್ಷಕರ ತರಬೇತಿ ಕಾರ್ಯಕಾರ ಆಯೋಜನೆ ಸಂಸ್ಥೆಯ ಕಾರ್ಯ ಅಭಿನಂದನೀಯ ಡಾಕ್ಟರ್ ಎಂಜಿ ದೇಶಪಾಂಡೆ ಕಲ್ಯಾಣ ಕರ್ನಾಟಕದ 371 ಜಿ ಕಲಂ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಂತೆ ಕೋರಿ ಅಹಿಂದ ಚಿಂತಕರ ವೇದಿಕೆ ವತಿಯಿಂದ ಪತ್ರಿಕಾಗೋಷ್ಠಿ 371 ಬಗ್ಗೆ ಚಿಂತನೆ ನಡೆಸುವ ಪಕ್ಷಕ್ಕೆ ಮಾತ್ರ ಮತ ನೀಡಿ ಸೈಬಣ್ಣ ಜಮಾದಾರ್ ನಗರಸಭೆ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಗೆಲ್ಲಿಸಿ ಜನಸೇವೆ ಮಾಡಲು ಅವಕಾಶ ನೀಡಿ ವಿಜಯ್ ಶರ್ಮಾ ಹಳ್ಳಿಕೇಡ್ ಬಿ ಸೀಮಿ ನಾಗನಾಥ ದೇವಸ್ಥಾನದಲ್ಲಿ ನಾಗದೋಷ ಪೂಜೆ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಭಕ್ತರಿಂದ ಲೂಟಿ ಎಸಿ ತಹಸೀಲ್ದಾರರ ಮಾತಿಗೂ ಕ್ಯಾರೆ ಎನ್ನದ ಪೂಜಾರಿಗಳು ಕ್ರಮ ಕೈಗೊಳ್ಳುವಂತೆ ಮಲ್ಲುಪ್ರಭಾ ಆಗ್ರಹ ಏಪ್ರಿಲ್ 9ರಂದು ಬೆಳಿಗ್ಗೆ 10 ಗಂಟೆಗೆ ನಗರದ ಶ್ರೀ ವೀರಭದ್ರೇಶ್ವರ ನವೀಕೃತ ಸಿಲ್ಕ್ ಸೆಂಟರ್ ಲೋಕಾರ್ಪಣೆ ಚಿತ್ರನಟಿ ದೀಪಿಕಾ ದಾಸ್ ಅವರಿಂದ ಉದ್ಘಾಟನೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಅಶ್ವಿನಿ ಜಾಂತಿಯವರಿಂದ ಕರೆ ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ರವೇಗ ಸುಮಂತ್ ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ ವಂದನೆಗಳು